ಈ ಸಮಯದಲ್ಲಿ ಎಲ್ಲಿ ನೋಡಿದರೂ ಜ್ವರ ಜ್ವರ ಜ್ವರ. ಅನೇಕ ಜನ ಇವತ್ತು ಆಸ್ಪತ್ರೆಗಳಿಗೆ ಜ್ವರಕ್ಕೋಸ್ಕರ ಅಡ್ಮಿಟ್ ಆಗ್ತಾರೆ. ಜ್ವರ ಅಂದ ತಕ್ಷಣ ನಿಮಗೆ ಸಿಂಪಲ್ ಡೆಫಿನೇಷನ್, ನಮ್ಮ ದೇಹದ ಟೆಂಪರೇಚರ್ 98.8 ಡಿಗ್ರಿ ಫ್ಯಾರನೈಟ್ ಇರುತ್ತೆ, ಅದು ಹೆಚ್ಚಿಗೆ ಹೋದರೆ ಅದನ್ನು ಜ್ವರ ಅಂತೀವಿ. ಜ್ವರ ನಮ್ಮ ದೇಹದ ಒಂದು ರಿಯಾಕ್ಷನ್, ನಮ್ಮ ದೇಹದೊಳಕ್ಕೆ ಯಾವುದೇ ಫಾರಿನ್ ಬಾಡಿ, ಬ್ಯಾಕ್ಟೀರಿಯಾ ಆಗಲಿ ವೈರಸ್ ಆಗಲಿ ಇಂಥವು ಬಂದಾಗ, ಪ್ಯಾರಾಸೈಟ್ ಆಗಲಿ ಬಂದಾಗ, ನಮ್ಮ WBCs ಆ ಫಾರಿನ್ ಬಾಡಿ ಜೊತೆಯಲ್ಲಿ ಫೈಟ್ ಮಾಡಿದಾಗ ಆ ಪೈರೋಜನ್ಸ್ ಅಂತ ರಿಲೀಸ್ ಆಗಿ ಅದು ಜ್ವರ ಅಂತೀವಿ ನಾವು. ನಿಮಗೆ ಈಗಾಗಲೇ ಸಾಕಷ್ಟು ಜ್ವರಗಳ ಬಗ್ಗೆ ಗೊತ್ತು. ಟೈಫಾಯ್ಡ್ ಜ್ವರ ಇದೆ, ವೈರಲ್ ಜ್ವರ ಇದೆ, ಮಲೇರಿಯಾ ಜ್ವರ ಇದೆ, ಡೆಂಗ್ಯೂ ಜ್ವರ ಇದೆ. ಬಟ್ ಎಲ್ಲೋ ಇವತ್ತು ನಾನು ಮಲೇರಿಯಾ ಬಗ್ಗೆ ಮಾತ್ರ ನಿಮಗೊಂದು ಮಾಹಿತಿ ಕೊಡ್ತೀನಿ. ಮಲೇರಿಯಾ ಜ್ವರ ತುಂಬ ಹಳೆಯ ಕಾಯಿಲೆ ಇದು. ಆ್ಯಕ್ಚುಲಿ ಅದಕ್ಕೆ ಹೆಸರು ಬಂದಿದೆ ಮಾಲ್ ಏರಿಯಾ, ಅಂದರೆ ಕೆಟ್ಟ ನೀರಿನ ವಾಸನೆಯಿಂದ ಈ ಕಾಯಿಲೆ ಬರುತ್ತೆ ಅಂತ ಅಂದ್ಕೊಂಡಿದ್ರು. ಆದರೆ ಆ ತದನಂತರ ಗೊತ್ತಾಯಿತು ಆ ಕೆಟ್ಟ ನೀರಿನ ವಾಸನೆಯಿಂದ ಅಲ್ಲ, ಮಾಲ್ ಏರ್ ಅಲ್ಲ, ಅಲ್ಲಿ ಬ್ರೀಡ್ ಆಗುವಂಥ ಸೊಳ್ಳೆಗಳು, ಆ ಕೆಟ್ಟ ನೀರಿನಲ್ಲಿ ಮೊಟ್ಟೆ ಇಟ್ಟು ಜೀವಿಸುವಂಥ ಸೊಳ್ಳೆಗಳು, ಅನಾಫಿಲಿಸ್ ಮಸ್ಕ್ಯೂಟೋ ಅಂತೀವಿ ನಾವು, ಆ ಸೊಳ್ಳೆಗಳು ಕಡಿಯುವುದರಿಂದ ಬರುವಂಥ ಈ ಜ್ವರ ಪ್ಲಾಸ್ಮೋಡಿಯಂ ಮಲೇರಿಯಾ ಅನ್ನೋ ಒಂದು ಆ ಪ್ಯಾರಾಸೈಟು. ಅದಕ್ಕೆ ಎರಡು ಹೋಸ್ಟು, ಸೊಳ್ಳೆ ಅದು ಮೇಯ್ನ್ ಹೋಸ್ಟ್, ಅದು ನಾವು ಮನುಷ್ಯರು ಇಂಟರ್ಮೀಡಿಯೇಟ್ ಹೋಸ್ಟ್ ಅಂತೀವಿ ನಾವು. ಸೊ ಇವೆರಡರ ಮಧ್ಯೆ ಜೀವನ ನಡೆಸ್ತಕ್ಕಂಥ ಆ ಪ್ಲಾಸ್ಮೋಡಿಯಮ್ಮು, ಅದರಿಂದ ಬರುವಂಥ ಜ್ವರ ಇದು. ರಾತ್ರಿ ಕಚ್ಚುವಂಥ ಫೀಮೇಲ್ ಅನಾಫಿಲಿಸ್ ಮಸ್ಕ್ಯೂಟೋ, ಅದು ಕಚ್ಚುವುದರಿಂದ ಈ ಜ್ವರ ಬರುತ್ತೆ. ಇದು ಡೆಂಗ್ಯೂ ಜ್ವರದ ಥರ ಡೆಂಗ್ಯೂ ಶಾಕ್ ಹೋಗಿ ಯಾರೂ ಸತ್ತೋಗೋದಿಲ್ಲ. ಆದರೆ ಇದನ್ನು ಸರಿಯಾಗಿ ನಾವು ಟ್ರೀಟ್ ಮಾಡಲಿಲ್ಲ ಅಂದರೆ ಮುಂದೆ ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಸ್ಪ್ಲೀನ್ ಊದ್ಕೊಂಡು, ಸ್ಪ್ಲೀನ್ ಆಫ್ ಮೆಗಲಿ ಅಂತೀವಿ, ಮುಂದೆ ಅದರ ಕಾಂಪ್ಲಿಕೇಶನ್ಸ್ ಇದ್ದಾವೆ. ಇವತ್ತು ಮಲೇರಿಯಾ ಜ್ವರನ ಡಯಾಗ್ನೋಸ್ ಮಾಡೋದು ಭಾಳ ಈಸಿ. ಮಲೇರಿಯಲ್ ಸ್ಮಿಯರ್ ತಗೋತೀವಿ ನಾವು. ಆ್ಯಂಡ್ ಮಲೇರಿಯಾಗೆ ಒಳ್ಳೆ ಟ್ರೀಟ್ಮೆಂಟ್ ಇರೋದ್ರಿಂದ ದಯವಿಟ್ಟು ನೀವು ಎಲ್ಲೋ ಒಂದು ಕಡೆ, ಯಾಕಂದರೆ ಜ್ವರಕ್ಕೆ ಪ್ರೈಮರಿ ಮೆಡಿಕೇಷನ್ನು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತೀವಿ, ಪ್ಯಾರಾಸಿಟಮಾಲ್ ನೀವು ಕ್ರೋಸಿನ್ ಏನು ತಗೋತೀವಿ, ಅದು ಬರೀ ಜ್ವರ ಕಡಿಮೆ ಮಾಡೋದಷ್ಟೇ. ಆದರೆ ಜ್ವರಕ್ಕೆ ಕಾರಣ ಮಲೇರಿಯಾ, ಮಲೇರಿಯಾಗೆ ಅದು ಕರೆಕ್ಟಾದ ಟ್ರೀಟ್ಮೆಂಟ್ ಕೊಟ್ಟರೇ ಆ ಕಾಯಿಲೆ ವಾಸಿಯಾಗೋದು. ಅದರಿಂದ ದಯವಿಟ್ಟು ನಿಮ್ಮ ಮಲೇರಿಯಾ ಜ್ವರದ ಬಗ್ಗೆ ನೆಗ್ಲೆಕ್ಟ್ ಮಾಡಬೇಡಿ. ಆದಷ್ಟು ನಿಮ್ಮ ಮನೆ ಮನೆಯ ಪ್ರಿವೆನ್ಷನ್ ಈಸ್ ಬೆಟರ್ ದ್ಯಾನ್ ಕ್ಯೂರ್ ಅಂತೀವಿ ನಾವು. ನಿಮ್ಮ ಮನೆ ಪರ್ಟಿಕ್ಯುಲರ್ ಹಳ್ಳಿಗಳ ಕಡೆ ಮನೆ ಸುತ್ತು ಕತ್ತಾಳಿ, ಮನೆ ಸುತ್ತು ಬೇಲಿ ಗಿಡಗಳು ಇವೆಲ್ಲ ಇರ್ತವೆ. ಆ್ಯಂಡ್ ಮನೆಯ ಮುಂದೆ ಮೋರಿಯಲ್ಲಿ ನೀರು ನಿಂತು ಬಿಟ್ಟಿರ್ತದೆ, ಸ್ಟ್ಯಾಗ್ನೆಂಟ್ ವಾಟರ್ನಲ್ಲಿ ಈ ಪರ್ಟಿಕ್ಯುಲರ್ಲಿ ಈ ಸೊಳ್ಳೆ ಮೊಟ್ಟೆ ಇಟ್ಟು ಬದುಕುತ್ತೆ. ಅದನ್ನು ನಿಮ್ಮ ಮನೆ ಸುತ್ತಮುತ್ತ ನಾಜೂಕಾಗಿಟ್ಕೊಳ್ಳಿ. ರಾತ್ರಿ ಹೊತ್ತು ಮಲಗುವಾಗ ಮಸ್ಕಿಟೋ ಕರೆಕ್ಟನ್ನು ಯೂಸ್ ಮಾಡಿದರೆ ನಿಮಗೆ ಸೊಳ್ಳೆ ಕಚ್ಚೋದಿಲ್ಲ. ಸೊಳ್ಳೆ ಕಚ್ಚಿ ಬಂದ ಜ್ವರಕ್ಕೆ ಪ್ರಾಪರ್ ಟ್ರೀಟ್ಮೆಂಟ್ ಇದೆ. ದಯವಿಟ್ಟು ನೆಗ್ಲೆಕ್ಟ್ ಮಾಡ್ದಿರ ನಿಮ್ಮ ಜ್ವರವನ್ನು. ಯಾಕಂದರೆ ತುಂಬ ಜನ ನಮ್ಮನ್ನು ಕೇಳ್ತೀರಿ, ಎಂಥ ಜ್ವರ ಡಾಕ್ಟ್ರೆ ಇದು, ಏನು ಜ್ವರ ಅಂತ. ನಿಮಗೆ ಎಷ್ಟು ಇಂಪಾರ್ಟೆಂಟೋ ನಮಗೂ ಅಷ್ಟೇ ಇಂಪಾರ್ಟೆಂಟು. ಯಾಕಂದರೆ ಡಯಾಗ್ನೋಸಿಸ್ ಇಂಪಾರ್ಟೆಂಟ್. ಜ್ವರಕ್ಕೆ ಕಾರಣ ಏನು ಅಂತ ತಿಳ್ಕೊಂಡು ಅದಕ್ಕೆ ಕರೆಕ್ಟ್ ಟ್ರೀಟ್ಮೆಂಟ್ ಕೊಟ್ಟಾಗ ಜ್ವರ ಆಟೋಮ್ಯಾಟಿಕಲಿ ಕಡಿಮೆ ಆಗುತ್ತೆ. ಅದರಿಂದ ದಯವಿಟ್ಟು ಯಾವುದೇ ಜ್ವರವನ್ನು ಈ ಸಮಯದಲ್ಲಿ ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.